ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಿಮ್ಮ ಮುಂದೆ ಸೋನಾಲಿಕಾ ಟ್ರಾಕ್ಟರ್ನ ಮಾರಾಟಕ್ಕಾದರೆ ತಗೊಂಬಂದಿನಿ. ಈ ಗಾಡಿ ಬಗ್ಗೆ ಪೂರ್ತಿ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ಇನ್ಫಾರ್ಮೇಷನ್. ನೀವು ಯಾವುದೇ ಕಾರಣಕ್ಕೂ ಆನ್ಲೈನಲ್ಲಿ ಮಾತ್ರ ಅಡ್ವಾನ್ಸ್ ಅದು ಕೊಡೋಕೆ ಹೋಗ್ಬೇಡ್ರಿ. ಡೈರೆಕ್ಟಾಗಿ ಗಾಡಿ ಹತ್ರ ಹೋಗಿ ಗಾಡಿ ನೋಡ್ಕೊಳ್ರಿ. ಹಾಗೆ ನಮ್ಮ ಚಾನಲ್ ಮಾತ್ರ ಹೊಸ್ತಾ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದೆ ಐತೆ ಸೋನಾಲಿಕಾ DI-35 RX. ಇದು ಓನ್ಲಿ ಇಂಜಿನ್ ಅಷ್ಟೇ ಫ್ರೆಂಡ್ಸ್. ಮಾರಾಟಕ್ಕಾದರೆ ನಿಮ್ಮ ಮುಂದೆ ತಗೊಂಬಂದಿನಿ. ಈ ಗಾಡಿ ಮಾಡಲ್ ಬಂದ್ಬಿಟ್ಟು 2019. ಗಾಡಿ ಓನರ್ ಬಂದ್ಬಿಟ್ಟು ಫಸ್ಟ್ ಪಾರ್ಟಿ ಆಗಿರ್ತಾರೆ. ಹಾಗೆ ಈ ಟೈರ್ಸ್ ಬಟನ್ಸ್ ನೋಡಿದ್ರೆ ಫ್ರಂಟ್ ಆಗಲಿ ಬ್ಯಾಕ್ ಆಗಲಿ 85% ಬಟನ್ಸ್ ಆದರೆ ಇದೆ ಫ್ರೆಂಡ್ಸ್. ಇಂಜಿನ್ ಆ್ಯಂಡ್ ಗೇರ್ ಬಾಕ್ಸ್ ಗುಡ್ ಕಂಡೀಷನಾಗಿದೆ. ಈ ಗಾಡಿ ಹಾರ್ಸ್ ಪವರ್ ಬಂದ್ಬಿಟ್ಟು 39 HP ಹಾರ್ಸ್ ಪವರ್ ಗಾಡಿ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗದಾವ ಅಂತ ಓನರ್ ಆದರೆ ಹೇಳ್ತಿದ್ದಾರೆ. ಹಾಗೆ ಗಾಡಿ ಲೊಕೇಶನ್ ಬಂದ್ಬಿಟ್ಟು ದಾವಣಗೆರೆ ಡಿಸ್ಟಿಕ್ ಉಚ್ಚಂಗಿದುರ್ಗ ಸೆಕೆಂಡ್ ಶೋರೂಮ್ ಹತ್ರ ಗಾಡಿ ಮಾರಾಟಕ್ಕಾದರೆ ಸಿದ್ಧವಾಗಿದೆ. ಹಾಗೆ ಓನರ್ ಪ್ರೈಸ್ ಬಂದ್ಬಿಟ್ಟು 3,60,000 ಹೇಳ್ತಿದ್ದಾರೆ. ಇದು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಕಡಿಮೆ ಮಾಡ್ತೀವಿ ಅಂತಲೂ ಓನರ್ ಆದರೆ ಹೇಳಿದ್ದಾರೆ. ಓನರ್ ನಂಬರ್ ಕೆಲ ಟೈಟಲ್ನ ಕೊಟ್ಟಿರ್ತೀನಿ. ನಿಮ್ಮ ಗಾಡಿ ಬೇಕಾದರೆ ಓನರ್ನ ಕಾಂಟ್ಯಾಕ್ಟ್ ಆಗಿರಿ. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಓನರ್ಗೆ ಮಾಡೋಕ್ಕೆ ಹೋಗ್ಬೇಡ್ರಿ. ಗಾಡಿ ಸೇಲ್ ಆಯ್ತು ಅಂದರೆ ಓನರ್ ನಂಬರ್ ಟೈಟಲ್ನ ತೆಗೆದುಬಿಡ್ತಾರೆ, ಅವಾಗ ಗಾಡಿ ಸೇಲ್ ಆದ ಲೆಕ್ಕ. ಹಾಗೆ ನೋಡಿದ್ರೆ ಫ್ರೆಂಡ್ಸ್, ಅವ್ರಲಾಗಿ ಇದೇ ವಿಡಿಯೋ ನೆಕ್ಸ್ಟ್ ವಿಡಿಯೋ ಮತ್ತೆ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.